ಬಿಎ ನಾಲ್ಕನೇ ಸೆಮಿಸ್ಟರ್ ವಿದ್ಯಾರ್ಥಿಗಳಿಗೆ ಆನ್ಲೈನ್ ಪಾಠಕ್ಕೆ ಸ್ವಾಗತ. ನಾನು ಈಗಾಗಲೇ ಭಾರತದ ಪ್ರಮುಖ ಆಹಾರದ ಬೆಳೆಗಳನ್ನು ಕುರಿತು ನಿಮಗೆ ವಿವರಣೆಯನ್ನು ಕೊಟ್ಟಿದ್ದೀನಿ. ಇವತ್ತು ನಾವು ಅಧ್ಯಯನ ಮಾಡತಕ್ಕಂಥ ಮತ್ತೊಂದು ಪ್ರಮುಖ ಬೆಳೆ, ಭಾರತದ ಪ್ರಮುಖ ಬೆಳೆಗಳು ವಾಣಿಜ್ಯ ಬೆಳೆಗಳು. ಹಾಗಾದರೆ ನಮ್ಮ ಭಾರತ ದೇಶದಲ್ಲಿ ಆಧುನಿಕ ತಾಂತ್ರಿಕತೆಯ ಬಳಕೆಯೊಡನೆ ಭಾರತದ ಬೇಸಾಯವು ಕೂಡ ಬದಲಾವಣೆಯನ್ನು ಹೊಂದತಕ್ಕಂಥ ಒಂದು ಪ್ರಮುಖ ವ್ಯವಸ್ಥೆಗಳನ್ನು ನಾವಿಲ್ಲಿ ನೋಡ್ತಾ ಇದ್ದೀವಿ. ಹಾಗಾಗಿ ನಮ್ಮ ಭಾರತ ದೇಶದಲ್ಲಿ ವಾಣಿಜ್ಯ ಬೆಳೆಗಳು ತಮ್ಮದೇ ಆಗಿರತಕ್ಕಂಥ ರೀತಿಯಲ್ಲಿ ಏನಪ್ಪಾ ಅಂತಂದ್ರೆ ಬೆಳೀತಕ್ಕಂಥ ಒಂದು ವಾತಾವರಣ ನಮಗೆ ಕಂಡುಬರ್ತೈತಿ. ನಮ್ಮ ಭಾರತ ದೇಶ ಅಧಿಕ ಜನಸಂಖ್ಯೆಯನ್ನು ಹೊಂದಿದ್ರೂ ಕೂಡ, ಜನಸಂಖ್ಯೆ ತೀವ್ರಗತಿಯಲ್ಲಿ ಬೆಳವಣಿಗೆಯನ್ನು ಹೊಂದುತ್ತಿದ್ರು ಕೂಡ ಆಹಾರ ಧಾನ್ಯಗಳಿಗೆ ವ್ಯಾಪಕವಾಗಿರತಕ್ಕಂಥ ಮಾರುಕಟ್ಟೆ ಹಾಗೂ ಉತ್ತಮವಾಗಿರತಕ್ಕಂಥ ಬೆಲೆ ಇದ್ರೂ ಕೂಡ ಆಹಾರೇತರ ಬೆಳೆಗಳನ್ನು ಬೆಳೀತಕ್ಕಂಥ ಒಂದು ವ್ಯವಸ್ಥೆ ಗಮನಾರ್ಹ ವಿಷಯವಾಗಿ ಇವತ್ತು ಭಾರತ ದೇಶದಲ್ಲಿ ಬೆಳವಣಿಗೆಯನ್ನು ಹೊಂದ್ತಾ ಇದೆ. ಹಾಗಾದ್ರೆ ಭಾರತದ ಬೇಸಾಯ ಅಂತಕ್ಕಂಥದ್ದು ಇವತ್ತು ತೀವ್ರವಾಗಿ ವಾಣಿಜ್ಯ ಮಾದರಿಯ ಕಡೆಗೆ ಬದಲಾವಣೆಯನ್ನು ಹೊಂದತಕ್ಕಂಥ ಒಂದು ಬೇಸಾಯವನ್ನು ನೋಡ್ತಾ ಇದ್ದೀವಿ ಮತ್ತು ಅನೇಕ ರೀತಿಯ ಅಧಿಕ ಇಳುವರಿಯನ್ನು ಕೊಡತಕ್ಕಂಥ ಮಾರ್ಪಾಡು ಬೆಳೆಗಳನ್ನು ಇವತ್ತು ಬೆಳೀತಾ ಇದ್ದಾರೆ. ಹಾಗಾಗಿ ಇವತ್ತು ನಮ್ಮ ಭಾರತ ದೇಶದಲ್ಲಿ ಉತ್ಪಾದನೆ ಆಗ್ತಕ್ಕಂಥ ಪ್ರಮುಖ ವಾಣಿಜ್ಯ ಬೆಳೆಗಳು ಯಾವಪ್ಪ ಅಂತಂದ್ರೆ ಹತ್ತಿ ಮತ್ತು ಸೆಣಬು, ಕಬ್ಬು. ಅದರಲ್ಲಿ ನಿಮಗೆ ಬರತಕ್ಕಂಥ ಪ್ರಮುಖವಾಗಿ ಹತ್ತಿ ಮತ್ತು ಕಬ್ಬು ಬೆಳೆಗಳನ್ನು ನಾವಿಲ್ಲಿ ನೋಡೋಣ. ಹಾಗಾದರೆ ಇವತ್ತು ಸಾಮಾನ್ಯವಾಗಿ ವಾಣಿಜ್ಯ ಬೆಳೆಯಾಗಿ ಒಂದನೇದು ಹತ್ತಿ, ಅದರಲ್ಲಿ ಆಂಗ್ಲ ಭಾಷೆಯೊಳಗೆ ಅದನ್ನು ನಾವು ಕಾಟನ್ ಅಂತಕ್ಕಂಥ ಹೆಸರಿನಿಂದ ಕರಿತಾ ಇದ್ದೀವಿ. ಇದರ ಸಾಂಕೇತಿಕ ಹೆಸರು ಗಾಸಿಪಿಯಂ ಅಂತಕ್ಕಂಥ ಹೆಸರಿನಿಂದ ನಾವು ಕರಿತಾ ಇದ್ದೀವಿ. ಹಾಗಾದರೆ ಪ್ರಪಂಚದಲ್ಲಿ ಉತ್ಪಾದನೆ ಆಗ್ತಕ್ಕಂಥ ನಾರಿನ ಬೆಳೆಗಳಲ್ಲಿ ಹತ್ತಿ ಅತ್ಯಂತ ಪ್ರಮುಖವಾಗಿರತಕ್ಕಂಥ ಬೆಳೆಯಾಗಿ ನಮಗೆ ಕಂಡುಬರ್ತೈತಿ. ಇದನ್ನ ನಾರಿನ ಬೆಳೆ ಅಂತಲೂ ಕೂಡ ನಾವು ಕರಿಬಹುದು. ಇವತ್ತು ಕಚ್ಚಾ ಹತ್ತಿಯನ್ನ ಹತ್ತಿ ಗಿರಣಿಗಳಲ್ಲಿ ಕಚ್ಚಾ ವಸ್ತುಗಳಾಗಿ ಬಳಕೆ ಮಾಡೋದಷ್ಟೇ ಅಲ್ಲ, ಅಧಿಕ ಪ್ರಮಾಣದ ಹತ್ತಿಯನ್ನ ರಫ್ತು ಮಾಡಿ ವಿದೇಶಿ ವಿನಿಮಯವನ್ನು ಗಳಿಸತಕ್ಕಂಥ ಬೆಳೆಯಾಗಿ ಇವತ್ತು ಹತ್ತಿ ತನ್ನ ಪಾತ್ರವನ್ನು ಉಳಿಸಿಕೊಂಡೈತಿ. ಆಮೇಲೆ ನೆಕ್ಸ್ಟ್ ಭಾರತ ಪ್ರಪಂಚದ ಪ್ರಮುಖ ರಾಷ್ಟ್ರಗಳಲ್ಲಿ ಹತ್ತಿ ಉತ್ಪಾದನೆ ಮಾಡತಕ್ಕಂಥ ರಾಷ್ಟ್ರವಾಗಿ ಹೊರಹೊಮ್ಮತಾ ಇದೆ. ಹಾಗಾಗಿ ಪ್ರಪಂಚದಲ್ಲಿ ಹತ್ತಿ ಬೆಳೀತಕ್ಕಂಥ ಸುಮಾರು 80 ರಾಷ್ಟ್ರಗಳು ನಮ್ಮ ಭಾರತ ದೇಶದಲ್ಲ ಪ್ರಪಂಚದಲ್ಲಿ ಕಂಡುಬರ್ತವೆ. ಅವುಗಳಲ್ಲಿ ನಮ್ಮ ಭಾರತ ದೇಶನೂ ಕೂಡ ಒಂದು. ಅದರಲ್ಲಿ ಭಾರತ 9.1 ದಶಲಕ್ಷ ಹೆಕ್ಟೇರ್ ಹತ್ತಿ ಬೆಳೀತಕ್ಕಂಥ ಪ್ರದೇಶವನ್ನು ಒಳಗೊಂಡಿದ್ದು ಈ ಬೆಳೆಯ ಕ್ಷೇತ್ರದಲ್ಲಿ ಪ್ರಪಂಚದಲ್ಲಿ ಮೊದಲ ಸ್ಥಾನವನ್ನು ಹೊಂದಿರತಕ್ಕಂಥ ಒಂದು ವ್ಯವಸ್ಥೆ ನಮ್ಮ ಭಾರತ ದೇಶ ಪಡ್ಕೊಂಡೈತಿ. ಆಮೇಲೆ ಉತ್ಪಾದನೆಯೊಳಗ ಚೈನಾದ ನಂತರ, ಅಮೆರಿಕ ಸಂಯುಕ್ತ ಸಂಸ್ಥಾನಗಳ ನಂತರ 3ನೇ ಸ್ಥಾನವನ್ನು ನಮ್ಮ ಭಾರತ ದೇಶ ಇವತ್ತು ಹತ್ತಿ ಉತ್ಪಾದನೆಯಲ್ಲಿ ಪಡ್ಕೊಂಡಿರತಕ್ಕಂಥ ಒಂದು ವ್ಯವಸ್ಥೆಗಳನ್ನು ನಾವಿಲ್ಲಿ ನೋಡ್ತಾ ಇದ್ದೀವಿ. ಹಾಗಾದ್ರೆ ನಮ್ಮ ಭಾರತ ದೇಶದಲ್ಲಿ ಒಣ ಹವಾಮಾನದ ವಿಸ್ತಾರವಾಗಿರತಕ್ಕಂಥ ಪ್ರದೇಶದಲ್ಲಿ ಹತ್ತಿ ಅತಿ ಮುಖ್ಯವಾಗಿರತಕ್ಕಂಥ ಒಂದು ನಾರಿನ ಬೆಳೆಯಾಗಿ ಮತ್ತು ವಾಣಿಜ್ಯ ಬೆಳೆಯಾಗಿ ಇವತ್ತು ಬೆಳವಣಿಗೆಯನ್ನ ಹೊಂತಾ ಇದೆ. ಆದ್ದರಿಂದಲೇ ಇವತ್ತು ನಮ್ಮ ಭಾರತ ದೇಶದಲ್ಲಿ ಹತ್ತಿ ಗಿರಣಿಗಳು ಸಾಕಷ್ಟು ಅಭಿವೃದ್ಧಿಯನ್ನು ಹೊಂದಿರತಕ್ಕಂಥ ಒಂದು ವ್ಯವಸ್ಥೆಗಳನ್ನು ನಾವು ನೋಡಬಹುದು. ಆಮೇಲೆ ನಮ್ಮ ದೇಶವು ಹತ್ತಿ ಬಟ್ಟೆ ಉತ್ಪಾದನೆಗೆ ಅಷ್ಟೇ ಹೆಸರನ್ನ ಪಡೆದುಕೊಳ್ಳದೇ ರಫ್ತಿಗೂ ಕೂಡ ಹೆಸರನ್ನ ಪಡ್ಕೊಂಡಿರತಕ್ಕಂಥ ಒಂದು ವ್ಯವಸ್ಥೆಗಳನ್ನು ನಾವಿಲ್ಲಿ ನೋಡಬಹುದು. ಇದರಿಂದಾಗಿ ಹತ್ತಿಯ ಸಾಗುವಳಿಯಲ್ಲಿ ನಮ್ಮತ್ತ ಹತ್ತಿ ಬಟ್ಟೆ ಕೈಗಾರಿಕೆಯಲ್ಲಿ ಭಾರತ ದೇಶ ತನ್ನ ಸ್ಥಾನವನ್ನ ಒದಗಿಸಿಕೊಟ್ಟೈತಿ ಮತ್ತು ಅಷ್ಟೇ ಅಲ್ಲದೆ ಹೆಚ್ಚು ಜನರಿಗೆ ಉದ್ಯೋಗವನ್ನು ಕೊಟ್ಟಿರತಕ್ಕಂಥದ್ದು ಕೂಡ ಒಂದು ಗಮನಾರ್ಹವಾಗಿರತಕ್ಕಂಥ ವಿಷಯವಾಗಿ ನಮಗೆ ಕಂಡುಬರ್ತೈತಿ. ಇನ್ನು ನೆಕ್ಸ್ಟ್ ಹತ್ತಿ ಹಲವಾರು ರೀತಿಯಲ್ಲಿ ಉಪಯೋಗಕ್ಕೆ ಬರ್ತೈತಿ ಅಂದ್ರೆ ಇದು ಹಲವಾರು ರೀತಿಯ ಉಪಯೋಗಗಳನ್ನು ಹೊಂದಿರತಕ್ಕಂಥ ಒಂದು ಪ್ರಮುಖ ಬೆಳೆಯಾಗಿ ನಮಗೆ ಕಂಡುಬರ್ತಾ ಇದೆ. ಸಾಮಾನ್ಯವಾಗಿ ಇದನ್ನ ಖಾದ್ಯ ತೈಲ ತಯಾರಿಕೆಯಲ್ಲಿ ಅಂದ್ರೆ ಅದರ ಬೀಜದಿಂದ ಆ ಖಾದ್ಯ ತೈಲವನ್ನು ತಯಾರು ಮಾಡತಕ್ಕಂಥದ್ದನ್ನು ನಾವು ನೋಡಬಹುದು. ಹಾಗೂ ವನಸ್ಪತಿ ತುಪ್ಪವನ್ನು ತಯಾರು ಮಾಡತಕ್ಕಂಥ ಒಂದು ಪ್ರಮುಖ ವ್ಯವಸ್ಥೆಗಳನ್ನು ನಾವಿಲ್ಲಿ ಉತ್ಪಾದನೆ ಮಾಡಬಹುದು. ಆಮೇಲೆ ನೆಕ್ಸ್ಟ್ ಎಣ್ಣೆ ತೆಗೆದು ಉಳಿದಿರತಕ್ಕಂಥ ಒಂದು ವಸ್ತುವನ್ನು ಹತ್ತಿ ಹಿಂಡಿಯನ್ನಾಗಿ ಕೊಡ್ತಕ್ಕಂಥದ್ದನ್ನು ನೋಡ್ತೀವಿ. ಹತ್ತಿ ಬೀಜಗಳನ್ನು ದನಗಳಿಗೆ ಮೇವಾಗಿ ಆಮೇಲೆ ಒಣಗಿದ ಕಟ್ಟಿಗೆಯನ್ನು ಸೌದೆಗಾಗಿ ಬಳಕೆ ಮಾಡತಕ್ಕಂಥದ್ದು ನಮಗೆ ಕಂಡುಬರ್ತೈತಿ. ಕಚ್ಚಾ ಹತ್ತಿಯನ್ನು ಬಟ್ಟೆ ತಯಾರಿಕೆಗಲ್ಲದೆ ಅಲ್ಲದೇ ಹಾಸಿಗೆಯನ್ನು ತಯಾರು ಮಾಡಲಿಕ್ಕೆ, ಆಮೇಲೆ ದಿಂಬು, ಸೋಫಾ, ಕುರ್ಚಿ, ಆಮೇಲೆ ಕುಷನ್, ಹಗ್ಗ, ಇನ್ನು ಮುಂತಾದವುಗಳ ಒಂದು ತಯಾರಿಕೆಗಾಗಿ ಇವತ್ತು ಬಳಕೆ ಮಾಡತಕ್ಕಂಥ ಒಂದು ಪ್ರಮುಖ ವಸ್ತುವನ್ನಾಗಿ ಇದನ್ನು ಬಳಕೆ ಮಾಡ್ತಾ ಇದ್ದಾರೆ. ಹಾಗಾಗಿ ನಮ್ಮ ಭಾರತ ದೇಶ ಇಂದಿಗೂ ಕೂಡ ಕಚ್ಚಾ ಹತ್ತಿಯನ್ನು ರಫ್ತು ಮಾಡತಕ್ಕಂಥ ದೇಶಗಳಲ್ಲಿ ಒಂದಾಗಿ ನಮಗೆ ಕಂಡುಬರ್ತಾ ಇದೆ. ಹಾಗಾಗಿ ಅಮೂಲ್ಯವಾಗಿರತಕ್ಕಂಥ ವಿದೇಶಿ ವಿನಿಮಯವನ್ನು ನಮ್ಮ ಭಾರತ ದೇಶ ಇವತ್ತು ಗಳಿಸ್ತಾ ಇದೆ. ಹಾಗಾದರೆ ಇವತ್ತು ಹತ್ತಿಯನ್ನು ನಾವು ಭಾರತ ದೇಶದಲ್ಲಿ ಬೆಳೀತಕ್ಕಂಥ ಅತಿ ಹೆಚ್ಚು ಕ್ಷೇತ್ರ ಇರುವುದರಿಂದ ನಮ್ಮ ಭಾರತದ ಹತ್ತಿಯನ್ನ ಏನಂತ ಕರೀತಾರಂತ ಹೇಳಿದ್ರೆ ಬಿಳಿಯ ಚಿನ್ನ ಅಂತಕ್ಕಂಥ ಹೆಸರಿನಿಂದ ಕರೀತಾರ, ವೈಟ್ ಗೋಲ್ಡ್
ಎನ್ನುವ ನಾವು ಇವತ್ತು ಕರೀತಾ ಇದ್ದೀವಿ ಹಾಗಾಗಿ ಇವತ್ತು ನಮ್ಮ ಭಾರತ ದೇಶದಲ್ಲಿ ಹತ್ತಿ ಒಂದು ಪ್ರಮುಖ ವಾಣಿಜ್ಯ ಬೆಳೆಯಾಗಿ ಇವತ್ತು ಏನಾಗುತ್ತಪ್ಪ ಅಂತಂದ್ರೆ ಬೆಳವಣಿಗೆಯನ್ನು ಹೊಂದತಕ್ಕಂತ ಒಂದು ಬೆಳೆಯಾಗಿ ಇವತ್ತು ನಮಗೆ ಕಂಡುಬರ್ತಾ ಇದೆ ಹಾಗಾಗಿ ಆ ರೀತಿಯಾಗಿರತಕ್ಕಂತ ಪ್ರಮುಖ ವಾಣಿಜ್ಯ ಬೆಳೆಯಾಗಿ ಹತ್ತಿ ತನ್ನ ಯಾವ ರೀತಿಯಾಗಿರತಕ್ಕಂತ ಭೌಗೋಳಿಕ ಅಂಶಗಳನ್ನು ಒಳಗೊಂಡೈತಿ ಅಂತಕಂತ ವಿಷಯವನ್ನ ಮುಂದಿನ ಅವಧಿಯೊಳಗೆ ನೋಡೋಣ ಧನ್ಯವಾದಗಳು